ಚಿಕ್ಕೋಡಿ ಜಿಲ್ಲೆಯಾಗಬೇಕು. ಇದು ಬಿಆರ್ ಸಂಗಪ್ಪ ಗೌಡ ಇವರ ದಿಟ್ಟ ನಿಲುವಾಗಿತ್ತು. ಈ ನಿಟ್ಟಿನಲ್ಲಿ ಅವರ ಅನುಯಾಯಿಗಳು ಸತತ ಹೋರಾಟ ಮಾಡುವ ಮೂಲಕ ಜಿಲ್ಲೆ ಮಾಡಲು ಪ್ರಯತ್ನ ಪಡಬೇಕೆಂದು ಕಮತಿ ನಟಿಯ ಪ್ರಭುಲಿಂಗೇಶ್ವರ ಮಠದ ಶ್ರೀ ಗುರುದೇವರು ಹೇಳಿದರು. ತಾಲೂಕಿನ ಮಜಲಟ್ಟಿ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ದಿವಂಗತ ಬಿಆರ್ ಸಂಗಪ್ಪ ಗೌಡ ಅವರ 78ನೇ ಜಯಂತಿ ಉತ್ಸವ ನಿಮಿತ್ತ ಆಯೋಜಿಸಲಾಗಿದ್ದ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಬಿಆರ್ ಸಂಗಪ್ಪ ಗೌಡ ಅವರು ಮಜಲಟ್ಟಿ ಭಾಗದಲ್ಲಿ ಕೇವಲ ಶೈಕ್ಷಣಿಕ ಪ್ರಗತಿ ಮಾತ್ರ ಮಾಡದೆ ಗ್ರಾಮೀಣ ಭಾಗದ ರೈತರು ಆರ್ಥಿಕವಾಗಿ ಸಬಲರಾಗಲು ಅನೇಕ ನೀರಾವರಿ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು ಈ ಭಾಗದಲ್ಲಿ ಅವರು ಮಾಡಿರುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಕಳೆದ 40 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿರುವ ಸಂಗಪ್ಪ ಗೌಡ ಕುರಿತು ಜೀವನಾಧಾರಿತ ಗ್ರಂಥ ಹೊರಬರಬೇಕು ಮತ್ತು ಮಜಲಟ್ಟಿ ಗ್ರಾಮದಲ್ಲಿ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಎಂದರು. ಮಜಲಟ್ಟಿ ಅನ್ನುವಂತಹದ್ದು ಕೇವಲ ಒಂದು ಸಣ್ಣ ಗ್ರಾಮ, ಎಲ್ಲೆಲ್ಲಿ ನಾವು ಭೇಟಿ ಆಗ್ತೀವಿ ಅಲ್ಲಿ ಮಜಲಟ್ಟಿ ಸುದ್ದಿ ಇರ್ತದ, ಎಲ್ಲೆಲ್ಲಿ ನಾವು ಹೋಗ್ತೀವಿ ಅಲ್ಲಿ ಮಜಲಟ್ಟಿ ಸುದ್ದಿ ಇರ್ತದ. ಕಾರಣ ಏನು ಅಂತಂದ್ರೆ, ಕೇವಲ ಮಜಲಟ್ಟಿ ಒಳಗೆ ದೊಡ್ಡ ದೊಡ್ಡ ಶ್ರೀಮಂತ ಅದಾರ ಅನ್ನುವಂತಹ ಭಾವದಿಂದ ಮಜಲಟ್ಟಿ ಕಿಮ್ಮತ್ತು ಬಂದಿಲ್ಲ. ಮಜಲಟ್ಟಿ ಒಳಗೆ ದೊಡ್ಡ ದೊಡ್ಡ ದೇವಸ್ಥಾನಗಳು ಇರಬಹುದು ಅನ್ನುವಂತ ಭಾವದಿಂದ ಮಜಲಟ್ಟಿ ಕಿಮ್ಮತ್ತು ಬಂದಿಲ್ಲ. ಮಜಲಟ್ಟಿಗೆ ಕಿಮ್ಮತ್ತು ಬಂದದ ಅಂತಂದ್ರ, ಕಿಮ್ಮತ್ತು ತಂದು ಕೊಟ್ಟಾರ ಅಂತಂದ್ರ, ಮಜಲಟ್ಟಿಗೆ ಒಂದು ಬಹುದೊಡ್ಡ ಮೌಲ್ಯ ಬಂದೈತಿ ಅಂತಂದ್ರ, ಅದು ಬಿ ಆರ್ ಸಂಗಪ್ಪಗಳು ಅನ್ನುವಂತ ಒಂದು ಬಹುದೊಡ್ಡ ಶಕ್ತಿ ಇದೆ ಅಂತಕ್ಕ ಮಜಲಟ್ಟಿ ಕಿಮ್ಮತ್ತು ಗೊತ್ತು ಅನ್ನೋದು ತಮಗೆಲ್ಲ ಗೊತ್ತಿರಬೇಕಾಗಿರುವಂತದ್ದು. ವಿದ್ಯಾಕಾಶಿ ಧಾರವಾಡ ಅಂತ ನಾವು ಕರೆದೀವಿ. ಆ ನಂತರದೊಳಗೆ ವಿದ್ಯೆಯ ಒಂದು ಗಂಗೆಯನ್ನ ಹರಿಸಿರುವಂತ ಮಹಾನುಭಾವರು ನಮ್ಮ ಸಂಗಪ್ಪಜ್ಜನವರು. ಅವರು ಮಾಡಿರುವಂತಹ ಕಾರ್ಯ ಅಷ್ಟಿಷ್ಟಲ್ಲ, ಅವ್ರಿಗೆಷ್ಟು ನಾವು ಹೊಗಳಿದ್ರು ಸಹಿತ, ಅವರಿಗೆ ಎಷ್ಟು ನಾವು ನಮಸ್ಕರಿಸಿದ್ರು ಸಹಿತ ಅದು ಸಾಲದು ಅನ್ನುವಂತಹದನ್ನ ತಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಇವತ್ತರ ಎಲ್ಲರಿಗೂ ಗೊತ್ತಾಯ್ತು. ಕಾರಣ ಏನು ಅಂತಂದ್ರೆ, ಇಷ್ಟೆಲ್ಲ ಹೋರಾಟಗಳನ್ನ ಮಾಡ್ಕೊಂತ ಬಂದಿರುವಂತಹ ವ್ಯಕ್ತಿ ನಮ್ಮ ಬಿ ಆರ್ ಸಂಗಪ್ಪಜ್ಜನವರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಾಹಿತಿ ಎಸ್ ವೈ ಹಂಜಿ ಮಾತನಾಡಿ, ಬಿಆರ್ ಸಂಗಪ್ಪ ಗೌಡ ಬಸವ ತತ್ವ ಅನುಯಾಯಿಗಳಾಗಿದ್ದರು. ಮಜಲಟ್ಟಿ ಗ್ರಾಮವನ್ನು ವಿದ್ಯಾನಗರಿಯಾಗಿ ಸೃಷ್ಟಿ ಮಾಡಿರುವ ಶ್ರೇಯ ಅವರಿಗೆ ಸಲ್ಲುತ್ತದೆ. ಚಿಕ್ಕೋಡಿ ಜಿಲ್ಲೆಯಾಗಬೇಕೆಂಬುದು ಅವರ ಮಹದಾಸೆಯಾಗಿತ್ತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ಆಸೆಯನ್ನು ಸಕಾರಗೊಳಿಸಲು ಪ್ರಯತ್ನಿಸುವ ಅಗತ್ಯವಿದೆ ಎಂದರು. ಇಲ್ಲಿರ್ತಕ್ಕಂತ ಅವರ ಸ್ನೇಹಿತರು, ಇಲ್ಲಿರ್ತಕ್ಕಂತ ಶಿಕ್ಷಣ ಸಂಸ್ಥೆ, ಇಲ್ಲಿರ್ತಕ್ಕಂತ ಹಚ್ಚಿರ್ತಕ್ಕಂತ ಗಿಡ ಮರಗಳು, ಇಲ್ಲಿರ್ತಕ್ಕಂತ ಈ ಭವ್ಯವಾದಂತ ಇಮಾರತಿ, ಇದೆಲ್ಲದರಲ್ಲಿಯೂ ಕೂಡ ಬಿ ಆರ್ ಸಂಗಪ್ಪ ಗೌಡ ಕಾಕ ಅವರು ಅದಾರ ಅನ್ನೋದನ್ನ ನಾವಿವತ್ತು ಪ್ರಾಂಜಲ್ ಮನಸ್ಸಿನಿಂದ ಹೇಳ್ಬೇಕಾಗ್ತ ಇದೆ. ಅವರು ದೈಹಿಕವಾಗಿ ನಮ್ಮ ಜೊತೆಗಿಲ್ಲ, ಆದ್ರೆ ಮಾನಸಿಕವಾಗಿ ನಮ್ಮ ಮನಸ್ಸಿನೊಳಗ ಅವರು ಅಜರಾಮರಾಗಿ ಅದಾರ. ಇವತ್ತ ನಾವೆಲ್ಲ ಒಂದು ಅರ್ಥ ಮಾಡ್ಕೋಬೇಕು. 76ನೇ ವಯಸ್ಸಿನೊಳಗ ಅವರು ಕಾಲಿಗೆ ಗಾಲಿ ಕಟ್ಕೊಂಡು ತಿರುಗಾಡಿದ್ದನ್ನ ನೋಡಿದ್ರ ನನಗನಿಸ್ತಾ ಇದೆ, ನಾನೊಬ್ಬ ಪ್ರಾಧ್ಯಾಪಕನಾಗಿ ಅಷ್ಟೆಲ್ಲ ಹಳ್ಳಿಗಳನ್ನು ತಿರುಗಾಡಿರ್ಲಿಲ್ಲ. ಆದ್ರೆ ಅವರು ಜನಸಂಘದಿಂದ ಬಹುಶಃ ಈ ಯಮಕನ ಮರಡಿ ತನಕ, ಈ ಕಡೆ ನಿಪ್ಪಾಣಿಯಿಂದ ಹಿಡ್ಕೊಂಡು ಹದಿಗುಂದ ತನಕ ಅವರು ಕಾಲಿಗೆ ಚಕ್ರವನ್ನು ಕಟ್ಕೊಂಡು ತಿರುಗಾಡಿದ್ದನ್ನ ನಾನು ಇವತ್ತು ನೆನಪು ಮಾಡ್ತಾ ಇದ್ದೇನೆ. ಆ ದೃಷ್ಟಿಯೊಳಗೆ ಇವತ್ತ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಅವರಿಗೆ ನಾವು ಒಳ್ಳೆಯ ಹೆಸರನ್ನು ತರಬೇಕಾಗಿದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಆ ಚಿಕ್ಕೋಡಿ ಜಿಲ್ಲೆ ಓದಿದ್ದನ್ನ ಈ ಇರ್ತಕ್ಕಂತ ಏನು ಚುನಾಯಿತ ಪ್ರತಿನಿಧಿಗಳಿದಾರಲ್ಲ ಅವರೆಲ್ಲ ಈಡೇರಿಸಬೇಕು ಹಾಗೆ ಅಂತ ತಿಳ್ಕೊಂಡು ತಮ್ಮ ಮುಖಾಂತರವಾಗಿ ಅವ್ರಿಗೆ ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ನಿವೃತ್ತ ಶಿಕ್ಷಕ ಎಂಕೆ ಮುಲ್ಲಾ ಮಾತನಾಡಿ, ಬಿಆರ್ ಸಂಗಪ್ಪ ಗೌಡ ವ್ಯಕ್ತಿತ್ವ ಹಾಗೂ ಅವರ ಶಿಕ್ಷಣ ಪ್ರೇಮ ಮತ್ತು ಶಿಕ್ಷಕರೊಂದಿಗೆ ಅವಿನಾಭಾವ ಸಂಬಂಧದ ಕುರಿತು ಹಳೆ ನೆನಪುಗಳನ್ನು ಮೆಲುಕು ಹಾಕಿದರು. ಸಂಗಪ್ಪ ಗೌಡ ನಂದು ಒಡನಾಟ ಸುಮಾರು 50 ವರ್ಷಗಳಿಂದ, 51 ವರ್ಷ, ಸುಮಾರು 1972ರಿಂದ 1996ವರೆಗೆ ನಾನು ಇಲ್ಲಿದ್ದೆ. ಈ ನನ್ನನ್ನು ಕಾಣಬೇಕಾದ್ರೆ ಅದರ ಹಿಂದೆ ಬಹಳಷ್ಟು ಕಷ್ಟ, ದುಃಖ, ದೂರ, ದುಮ್ಮಾನ ಎಲ್ಲ ತುಂಬಿದಾವ. ಅವೆಲ್ಲ ಅದರ ಕಥೆ ಹೇಳ್ತಾವ. ಅವರು ಒಂದೊಂದು ಘಟನೆಗೆ ಒಂದೊಂದು ಎಲ್ಲ ಮಡ್ಡಿ ಹೊನ್ಗುಟ್ಟು ಮಾಡಿದ್ರು. ಬಸವನ ಕೂಡಿ ಇದ್ದದ್ದು ಹೊನ್ಗುಟ್ಟು ಮಾಡಿದ್ರು. ಈ ಮಡ್ಡಿಯೆಲ್ಲ ಕಟ್ಟು ಬೀಳ್ತಿತ್ತು. ಬರಾರಲ್ಲ, ಅಯ್ಯೋ ಕಡ್ಡ ಮಡ್ಡಿಯಾಗ ಕಡ್ಡ ಬೀಳದ್ರೆ ಹ್ಯಾಂಗ ಬರ್ಲಪ್ಪ ಅಂತಿದ್ರು. ಅಂಥ ಪರಿಸ್ಥಿತಿಯೊಳಗೆ ಇಂಥ ಶಿಕ್ಷಣ ಸಂಸ್ಥೆಗಳು ಹುಟ್ಟುಕೊಂಡ್ರು. ಇದು ಅವರು ಮಾಡಿದ್ದು. ಸಂಗಪ್ಪಗಳು ನನಗೆ ಆತ್ಮೀಯರು. ನಾವಿಬ್ಬರು ಕೂಡ ಏನೇ ಮಾತಾಡ್ತಿದ್ವಿ.
ಯಾರಿಗೂ ಗೊತ್ತಿರ್ತಿದ್ದಿಲ್ಲ. ಸಂಗಪ್ಪ ಎಲ್ಲಿ ಹಾದ್ರು, ಎಲ್ಲಿ ಬಿಟ್ರು, ಏನು ಮಾಡ್ರು ಅನ್ನೋದು ಅವ್ರು ಮುಲ್ಲಮಸರು ಕೇಳಿ ಅವ್ರು ಹೇಳ್ತಾರು ಅಂತ. ನಾವು ಯಾರು ಬಂದವ್ರಲ್ಲ ಆ ಮುಲ್ಲಮಸರು ಸಂಗಪ್ಪ ಎಲ್ಲಿ ಹೋಗ್ಯಾರ್ರಿ ಅಂತ ಅನ್ನೋರು. ಅದಕ್ಕೆ ಇಂಥ ಒಬ್ಬ ಜೀವಂತ ವ್ಯಕ್ತಿ. ಸಮಾರಂಭದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ಆನಂದ್ ಕೋಳಿ ವಹಿಸಿ ಮಾತನಾಡಿದರು. ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ವಿ. ಮುಲ್ಲಾ ಸರ್ ಒಂದು ಅವ್ರ ಬಗ್ಗೆ ಒಂದು ಘಟನೆಯನ್ನು ಹೇಳಿದರು. ಆತ್ಮೀಯರೆ, ನಾವೆಲ್ಲ ನೀವೆಲ್ಲ ನೋಡ್ತಾ ಇದ್ದೀವಿ. ಫೋಟೋ ತಕ್ಕೋಬೇಕಾದ್ರೆ ನಾ ಮುಂದೆ, ನೀ ಮುಂದೆ, ಮತ್ತವ್ರ ಮುಂದೆ ನಿಂದಿರಿಸ್ತಾರ, ಹಿಂದೆ ಸರಿದ್ರೆ ನಾವು ಮುಂದೆ ನಿಲ್ತೀವಿ. ಕಾಕಾ ಅವ್ರ ವ್ಯಕ್ತಿತ್ವ ಹೆಂಗಿತ್ತಪ್ಪ ಅಂತಂದ್ರೆ ಮಾತಾಡ್ಕೋತ ಕೂತಾಗ ಒಂದು ಘಟನೆ ಹೇಳಿದ್ರು ಅವ್ರು. ಕಾಕಾ ಅವ್ರ ಎಲ್ಲ ಘಟನೆಗಳನ್ನ ಒಂದು ಲಿಸ್ಟ್ ಮಾಡಿದ್ರತ್ತ. ಲಿಸ್ಟ್ ಮಾಡಿ ಮುಲ್ಲಾ ಸರ್ ಮನೆಗೆ ಹೋದಾಗ ಮುಲ್ಲಾ ಸರ್ ಅವ್ರು ಹೇಳಿದ್ರತ್ತ ಇಂಥ ಎಲ್ಲ ಘಟನೆಗಳನ್ನ. ಏ ಉತ್ಸಾಹ, ನೀನು ಇದನ್ನು ಪುಸ್ತಕ ಬರಿಬೇಕಂತ ಏನೈತೆ ಅಂದ ಲಿಸ್ಟನ್ನು ತೆಗೆದುಕೊಂಡು ಟರಟರ ಹಾರಲು ಹೋಗಿದ್ಬಿಟ್ರಂತ. ಆ ಎಲ್ಲ ಘಟನೆಗಳು ಕೂಡ ಹೋಗ್ಬಿಟ್ಟು ಮುಲ್ಲಾ ಸರ್ ಅಂದ್ರೆ ನನಗೆ ಕೆಲವೊಂದು ಗೊತ್ತಿರುವಂಥ ಘಟನೆಗಳನ್ನ ಮಾತ್ರ ಹೇಳ್ತೀನಿ ಅಂತಂದರು. ಆಮೇಲೆ ನಮ್ಮ ಅಂಜಿ ಸರ್ ಸಾಕಷ್ಟು ಸಲ ಹೇಳಿದರು, ಸರ್ ಕಾಕಾ ಅವ್ರ ಕಡೆ ಸ್ವಲ್ಪ ಅವರ ಘಟನೆಗಳನ್ನ ಕೇಳ್ರಿ, ಬುಕ್ ಬರೋಣ ಅಂತೇಳಿ. ನಾ ಭಾಳ ಸಲ ಪ್ರಯತ್ನ ಮಾಡಿದೆ. ನಾನು ಭಾಳ ಅವ್ರು ಕೂಡ ಚಿಕ್ಕವ, ಅವರು ನಮಗೆ ಮಾರ್ಗದರ್ಶಕರಾಗಿದ್ದರು. ಅವರು ಮೂರು ಸಂಗತಿಗಳನ್ನ ಹೇಳ್ತಿದ್ರು ನನಗೆ, ಒಂದು ಶಿಕ್ಷಣ, ಒಂದು ಉದ್ಯೋಗ, ಇನ್ನೊಂದು ನೀರಾವರಿ. ಅವನ್ನೆಲ್ಲನೂ ಮಾಡಿದ್ರು. ಇನ್ನೊಂದು ಸ್ವಲ್ಪ ಅವ್ರದ್ದು ಆಸೆ ಉಳಿದಿತ್ತು, ಪೂರ್ಣ ಆಗ್ತಿತ್ತು. ಅದು ಏನೋ ವಿಧಿಯ ಆಟ. ಅವರು ಜಿಲ್ಲೆಯನ್ನು ಯಾಕೆ ಮಾಡ್ಬೇಕಂತ ಇದ್ರು ಅಂದ್ರೆ ನನಗೆ ಸಾರ್ಕಿಯನವರು ನೋಡ್ರಿ, ಫಸ್ಟ್ ಕರೋನಾ ಅಲೆ ಒಳಗೆ ಸರ್ ಜಿಲ್ಲಾ ಮಾಡ್ತಿದ್ದೀವಿ ಅಂತಂತಂದ್ರೆ ಈಗ ಮೆಡಿಕಲ್ ಕಾಲೇಜ್ ಒಂದು ಎರಡು ಕಾಲೇಜ್ ಆಗ್ತಿದ್ರು, ಮೆಡಿಕಲ್ ಹಾಸ್ಪಿಟಲ್ ಆಗ್ತಿದ್ರು, ಎಷ್ಟು ಜನರಿಗೆ ಅನುಕೂಲ ಆಗ್ತಿತ್ತು, ಇಲ್ಲಿಂದ ಬೆಳಗಾವಿ ತಗೊಂಡು ಹೋಗೋದು ಅಂತೇಳಿ. ನೋಡ್ರಿ ವಿಧಿ ಆಟ ಹೆಂಗೈತಿ, ಎರಡನೇ ಅಲೆ ಒಳಗೆ ಅವರೇ ಹೋಗ್ಬಿಟ್ರು. ಅದಕ್ಕೆ ಅವ್ರನ್ನೆಲ್ಲರನ್ನು ಕಳ್ಕೊಂಡು ನಾವು ಅನಾಥಾಗಿದ್ದೀವಿ. ಇವತ್ತನೇ ಒಂದು ಮಾತು ಲಾಸ್ಟ್ ಹೇಳ್ತೀನಿ, ನಮ್ಮ ಮೇಲೆ, ಗ್ರಾಮಸ್ಥರ ಮೇಲೆ, ಈ ಭಾಗದ ಎಲ್ಲ ಜನರ ಮೇಲೆ ಭಾಳಷ್ಟು ಜವಾಬ್ದಾರಿಗಳನ್ನು ಕೊಟ್ಟು ಹೋಗಿದ್ದಾರೆ ಅವರು. ಅವ್ರು ಹಾಕಿಕೊಟ್ಟಂಥ ಮಾರ್ಗದೊಳಗೆ ನಾವೆಲ್ಲರೂ ನಡೆದು ಅವ್ರ ಕನಸುಗಳನ್ನ ಸಾಕಾರ ಮಾಡೋಣ ಅಂತ ಹೇಳಿ ಈ ಸಂದರ್ಭದೊಳಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ದಿವ್ಯ ಸಾನ್ನಿಧ್ಯವನ್ನು ಅಲ್ಲಮ ಪ್ರಭು ಮಂದಿರದ ಶ್ರೀ ಬಸವ ಪ್ರಭು ಮಹಾರಾಜರು ವಹಿಸಿದ್ದರು. ಶಿಕ್ಷಣ ಒಂದು ನಮ್ಮೂರಲ್ಲಿ ಯಾರು ಇದ್ದಿದ್ದಿಲ್ಲ. ಆ ಕಾಲಕ್ಕೆ ನಮ್ಮಲ್ಲಿ ಸಿದ್ದಪ್ಪ ಮಾಸ್ತರರು, ರಾಜಗೌಡ ಮಾಸ್ತರರು ಇವರಿಗೆ ವಿದ್ಯೆಯನ್ನು ನೀಡಿದಂತ ಮಹಾಗುರುಗಳು. ಆ ನಂತರ ಮುಲ್ಲಾ ಮಾಸ್ತರರು ಬಂದರು ಇಲ್ಲಿ. ಊರಿನ ಒಂದು ಇತಿಹಾಸವನ್ನು ಅಧ್ಯಯನ ಮಾಡಿ ಪ್ರತಿ ಮನೆಯನ್ನು, ಪ್ರತಿ ಮನುಷ್ಯನನ್ನು ಪರಿಚಯ ಮಾಡಿಕೊಂಡು, ಇದು ಮೊದಲಟ್ಟಿ ಅಲ್ಲ, ಅವರ ಒಂದು ತವರ ಮನೆ ಅಂತ ತಿಳ್ಕೊಂಡ. ಈಗಲೂ ನಮ್ಮ ಗುರುಗಳ ಮುಖಾಂತರವಾಗಿ ಧರ್ಮ ಕಾರ್ಯವನ್ನು ಮಾಡಿಸ್ತಾ ಇದ್ದಾರೆ. ಮುಲ್ಲಾ ಮಾಸ್ತರರ ಮುಖಾಂತರವಾಗಿ ಬದುಕಿಸುವಂತಹ, ನಂದನವನ್ನು ಮಾಡುವಂತಹ ಒಂದು ಶಕ್ತಿ ನಿಸರ್ಗದಿರುತ್ತದೆ. ಪ್ರಭುದೇವರು ಒಂದು ಕಡೆ ಹೇಳ್ತಾರೆ, ಮೃತ್ಯು ಲೋಕದ ಮಹಾಮನೆ ಹಾಳಾಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ. ಸಮಾರಂಭದಲ್ಲಿ ಬಿಆರ್ ಸಂಗಪ್ಪಗೋಳ್ ಅವರ ಧರ್ಮ ಪತ್ನಿ ಸುಶೀಲಾ ಸಂಗಪ್ಪಗೋಳ್, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ದುಂಡಪ್ಪ ಬೆಂಡವಾಡೆ, ಎಸ್ಆರ್ ಬೆಂಡವಾಡೆ, ಪ್ರಕಾಶ್ ವಂಟಮುತ್ತೆ, ರೇವಪ್ಪ ತಳವಾರ್, ತುಕಾರಾಮ್ ಕೋಳಿ, ಸುರೇಶ್ ಬ್ಯಾಕುಡೆ, ರುದ್ರಪ್ಪ ಸಂಗಪ್ಪಗೋಳ್, ಜಿಲ್ಲಾ ಪಂಚಾಯಿತಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ವಿಜಯ್ ಸಂಗಪ್ಪಗೋಳ್, ಉಪನ್ಯಾಸಕರಾದ ಕೊಳದೂರ್ ಸೇರಿದಂತೆ ಮಜಲಟ್ಟಿ, ವಡ್ರಾ, ಖಜಗೌಡ ನಟ್ಟಿ, ಮುಗಳಿ ಮತ್ತು ಕರೋಶಿ, ವಿವಿಧ ಶಾಲೆಯ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.